ಬೆಂಗಳೂರಿನ ದರ್ಶನ ನೋಡಿ, ಬೆಂಗಳೂರು ಹೆಂಗೆ ಬೆಳೆದಿದೆ ಅಂತ. ಹಾಂ, ಈ ಕಡೆ ಸ್ವಲ್ಪ ಕಡಿಮೆ ಇದೆ, ಆದರೆ ಈ ಕಡೆ ಎಲ್ಲ ಉದ್ದಕ್ಕೆ ಬೆಳೆದಿದೆ. ಈ ರೋಡ್ ನೋಡಿ ಎಷ್ಟು ಡೌನ್ ಇದೆ. ಅಲ್ವಾ, ಸೊ ಈಗ ನಾವು ಸಂತೋಷ್ ಮನೆ ಟೂರ್ ಮಾಡ್ತಾ ಇದ್ದೀವಿ. ಈಗ ನಾವಿರೋದು ವಾಟರ್ ಟ್ಯಾಂಕ್ ಹತ್ರ. ವಾಟರ್ ಟ್ಯಾಂಕಿಂದ ಕೆಳಗಡೆ ಇಳಿತಾ ಇದ್ದೀವಿ. ಇದೇ ಮೆಟ್ಲು ಇದು. ಇದು ಬಂದುಬಿಟ್ಟು ಮೇಲ್ಗಡೆ ಏರಿಯಾ ಬರುತ್ತೆ. ಇದು ಬಂದು ಗ್ಲಾಸ್ದು. ಸೊ ಗ್ಲಾಸ್ ಇದೆಲ್ಲ ಮುಚ್ಚಿದ್ದಾರೆ, ಈಗ ತೆಗಿತಾರೆ. ತೆಗೆದ್ಮೇಲೆ ಬರೀ ಗ್ಲಾಸ್ ಇರುತ್ತೆ. ಸೊ ದಿಸ್ ಗ್ಲಾಸ್ ವಿಲ್ ಗಿವ್ ದ ವೆಂಟಿಲೇಷನ್ ಟು ದ ಎಂಟೈರ್ ಬಿಲ್ಡಿಂಗ. ಸೊ ಇಲ್ಲೊಂದು ಚಿಕ್ಕದು ಸ್ಟೇರ್ ಕೇಸ್ ಇಟ್ಟಿದ್ದಾರೆ. ಇದನ್ನು ಸ್ವಲ್ಪ ಇಲ್ಲಿ ವೆಲ್ಡಿಂಗ್ ಮಾಡಬೇಕು, ಇನ್ನೂ ಸ್ವಲ್ಪ ಅನಿಸುತ್ತಿಲ್ಲ, ಸ್ವಲ್ಪ ರೆಡಿ ಮಾಡಬೇಕು. ಸೊ ದಿಸ್ ಈಸ್ ಎ ಸ್ಮಾಲ್ ಏರಿಯಾ ಯು ವಿಲ್ ಗೆಟ್, ಆ್ಯಂಡ್ ದಿಸ್ ಈಸ್ ಅ ಒನ್ ಸೈಡ್ ಆಫ್ ದ ಟೆರಸ್, ಬಟ್ಟೆ ಒಗೆಯೋಕ್ಕಲ್ಲಿಗೆ ಅಂತ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಸೈಡ್ ಆಫ್ ದ ಟೆರಸ್ ಈ ರೀತಿ ಇದೆ, ಸೊ ದ್ಯಾಟ್ ಯು ವಿಲ್ ಎಂಜಾಯ್ ಟೆರಸ್ ಏರಿಯಾ ಬೈ ಡೂಯಿಂಗ್ ಸಮ್ ಗಾರ್ಡನಿಂಗ್ ಎಕ್ಸೆಟ್ರಾ. ನೌ ವಿ ವಿಲ್ ಮೂವ್ ಆನ್ ಟು ದ ಏರಿಯಾ. ಇಲ್ಲೆಲ್ಲ ಬಂದು ವಾಷಿಂಗ್ ಮಿಷಿನು ಅಥವಾ ಯಾವುದಾದ್ರೂ ಮೋಟ್ರ್ ಪಂಪ್ಗಳು, ಪ್ರೆಷರೈಸ್ ಪಂಪು ಈ ಥರದ್ದು ಏನಾರು ಇಡ್ತೀನಿ ಅಂದರೆ ಇಲ್ಲಿ ಇಟ್ಕೋಬೋದು. ಸೊ ನಾವೀಗ ನಾನು ವಿಡಿಯೋ ಮಾಡ್ಬೇಕಾದ್ರೆ ಹಿಂದೆ ಬರಬೇಕು, ಇಲ್ಲಾಂದ್ರೆ ನಿನ್ನ ಲಂಗನೇ ಕಾಣ್ತಾ ಇರುತ್ತೆ. ಸೊ ನಾವೀಗ ಸ್ಟೇರ್ ಕೇಸನ್ನು ಇಲ್ಲಿ ತಾ ಇದ್ದೀವಿ. ಸೊ ಇದು ವಾಟ್ರ್ ಪೈಪು, ಈ ಪೈಪ್ ಎಲ್ಲ ಇಲ್ಲಿ ಬರ್ತಾ ಇದೆ. ಇಲ್ಲಿ ಬರ್ದಾಗ ಇಫ್ ಯು ಸಿ ಫ್ರಮ್ ಹಿಯರ್ ಪೈಪ್ ಕನೆಕ್ಷನ್ ಎಲ್ಲ ಆಗಿದೆ. ಸಂತೋಷ್, ಯಾರು ಗೊತ್ತಾ, ಹೇಗಿದ್ದೀರ ಸರ್, ಆರಾಮಾ? ಸೊ ಇಲ್ಲಿ ಬಂದರೆ ಇದಿದೆ. ಇಲ್ಲೇನಪ್ಪ ಅಂತಂದರೆ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋಂಥ ಏರಿಯಾ. ಸೊ ಇಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೋತಾರೆ. ಇದು ಒಂದು ಟಾಯ್ಲೆಟ್ ಕೂಡ ಮಾಡಿದ್ದಾರೆ ಇಲ್ಲಿ. ಸೊ ಒಂದು ಟಾಯ್ಲೆಟು, ಸೊ ಇಲ್ಲೆಲ್ಲ ವಾಷಿಂಗ್ ಮಿಷಿನ್ ಇಟ್ಕೋತಾರೆ. ಅಕಸ್ಮಾತ್ ಕೈನಲ್ಲಿ ಒಗೆಯುವಂಥ ಬಟ್ಟೆಗಳು ಏನಾರು ಬಂದರೆ ಇಲ್ಲೊಂದು ಕಲ್ಲು ಇಟ್ಕೊಂಡು ಕೈನಲ್ಲಿ ಹೋಗ್ತಾರೆ. ಸೊ ದಿಸ್ ಏರಿಯಾ ಇಸ್ ಎ ಬ್ಯೂಟಿಫುಲ್ ಏರಿಯಾ. ಇಲ್ಲೆಲ್ಲ ಒಂದು ಉಯ್ಯಾಲೆ ಇದೆ, ಸೊ ಉಯ್ಯಾಲೆ ಹಾಕ್ಸ್ಕೋತಾರೆ. ಇದು ಟೆರೆಸ್ನಲ್ಲಿ ಓಪನ್ ಏರಿಯಾ. ಏನಪ್ಪ ಅಂದರೆ ಇಲ್ಲಿ ಒಂದು ಈ ವೇಸ್ಟು ಯೂಸ್ ಆಗದಲ್ಲ ಇರೋ ಬಟ್ಟೆ ಎಲ್ಲ ಒಗೆದ ಮೇಲೆ ತಂದು ಇಲ್ಲಿ ಇಟ್ಕೋಬೋದು. ಆಮೇಲೆ ಇಲ್ಲೊಂದು ಗ್ರಿಲ್ ಹಾಕ್ಸಿದ್ರೆ ಬೇಕಾದ್ರೆ ಐರನ್ ಸ್ಟ್ಯಾಂಡ್ ಮಾಡಿ ಐರನ್ ಮಾಡಿಕೊಂಡು ಆಮೇಲೆ ಹೋಗ್ಬೋದು. ನಾನು ನಿಮ್ಗೆ ಹೇಳೋದ್ನಲ್ಲ ಟಫ್ಲಾನ್ ಗ್ಲಾಸ್ ಹಾಕಿದ್ದಾರೆ ಅಂತ. ಇದು ಇದು ನಿಮಗೆ ಕೆಳಗಡೆ ಕೆಳಗಡೆವರೆಗೂ ಕೊಡುತ್ತೆ. ಏನೋ ಬೆಳಕು, ಗಾಡಿ ಇರೋದಿಲ್ಲ, ಬೇರೆ ಬೆಳಕನ್ನು ಕೊಡಲಿಕ್ಕೆ ಇದಾಗುತ್ತೆ. ಈಗ ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಇಲ್ಲಿ ಬೇಕಾದ್ರೆ ಕೇರ್ಫುಲ್ ಆಗಿ ಇಡಬೇಕು. ಹೋಗುತ್ತೆ. ಇದು ಬಂದ್ಬಿಟ್ಟು ನಮ್ಮ ವರ್ಷಿಣಿ ಮತ್ತು ಸಾತ್ವಿಕ್ ಅವ್ರ ರೂಮು. ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ, ಆಯಿತಾ? ತುಂಬ ವೆಂಟಿಲೇಷನ್ ಎಲ್ಲ ಕಾರ್ನರ್ ಸೈಟ್ ಆಗಿರೋದ್ರಿಂದ ವೆಂಟಿಲೇಷನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲ ಕೆಲಸಗಳೆಲ್ಲ ಆಗಿದೆ ನೋಡಿ. ಈಗ ನಾವು ಹೋಗೋಣ ವರ್ಷಿಣಿಯವರ ಡ್ರೆಸ್ಸಿಂಗ್ ರೂಮ್ಗೆ. ವಾವ್, ಇದು ಬಂದ್ಬಿಡು ಸಾತ್ವಿಕದು, ಇದು ಬಂದ್ಬಿಟ್ಟು ವರ್ಷಿಣಿದು. ಸೆಂಟ್ರ್ನಲ್ಲಿ ಬಂದ್ಬಿಟ್ಟು ಇದಿರುತ್ತೆ ಮೇಕಪ್ ಮಾಡ್ಕೊಳ್ಳೋದು. ಈಗ ಟಾಯ್ಲೆಟ್ಟು, ವಾಶ್ ಬೇಷನ್, ನಂಬರ್ ಟೂ ಸ್ನಾನ ಮಾಡೋ ಏರಿಯಾ. ಸ್ಟೆಪ್ಸ್ ಹಾಕಿದ್ದಾರೆ ಇಲ್ಲಿಗೂ ಇಲ್ಲಿಗೂ, ಸೊ ಅದಕ್ಕೆ ನೀರು ಜಾಸ್ತಿ ಮೇಲೆ ಹೋಗಲ್ಲ ಅಂತ. ತುಂಬ ಚೆನ್ನಾಗಿದೆ, ಟೈಲ್ಸ್ ಎಲ್ಲ ಮುಗಿದೋಗಿದೆ ಕೆಲಸ. ಇದೆಲ್ಲ ಎಲೆಕ್ಟ್ರಿಕ್ ಬರುತ್ತೆ ಪಾಯಿಂಟ್ಸ್, ಅಲ್ಲಿ ಮೇಲ್ಗಡೆ ಗ್ಯಾಸ್ ಇರುತ್ತೆ ಪಾಯಿಂಟ್, ಏನು ಫ್ಯಾನ್ ಪಾಯಿಂಟ್ ಬರುತ್ತೆ, ವೆಂಟಿಲೇಷನ್ನು, ಆ್ಯಂಡ್ ದೆನ್ ಸೋಪ್ ಇಡ. ನಾವೀಗ ಬರ್ತಾ ಇದ್ದೀವಿ ಬಾಲ್ಕನಿ ಏರಿಯಾದಲ್ಲಿ ಕಾಮನ್ ಪ್ಲೇಸ್. ಇಲ್ಲೇನಾದರೂ ವರ್ಕ್ ಪ್ಲೇಸ್ಗೆ ನೀವು ಕೂತ್ಕೊಂಡು ಏನಾದರೂ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ಗಾರ್ಡನ್ ಏರಿಯಾ. ಈ ಗಾರ್ಡನ್ ಏರಿಯಾದಲ್ಲಿ ನೋಡಿ ಎರಡು ಥರ ಮಾಡ್ಕೊಂಡಿದ್ದಾರೆ. ಒಂದು ನೀರು ಅಲ್ಲಿ ಹೋದರೆ ಇಲ್ಲೇನಾದರೂ ಪರ್ಮನೆಂಟ್ ಗಾರ್ಡನಿಂಗ್ ಮಾಡ್ಬೋದು, ಇಲ್ಲ ವಾಟ್ರ್ ಫ್ಲೋ ಥರ ಚಿಲುಮೆ ಮಾಡ್ಬೋದು, ನೀರು ಕೆಳಗಡೆ ಹೋಗ್ಲಿಕ್ಕೂ ವ್ಯವಸ್ಥೆ ಮಾಡಿದ್ದಾರೆ, ಇಲ್ಲೊಂದು ವ್ಯವಸ್ಥೆ ಮಾಡಿದ್ದಾರೆ. ಸೊ ಇದು ತುಂಬ ಚೆನ್ನಾಗಿ ಬರುತ್ತೆ ಫ್ಯೂಚರ್ಗೆ. ಈಗ ನಾವು ಹೋಗ್ತಾ ಇದ್ದೀವಿ ಮತ್ತೊಂದು ರೂಮು, ಫ್ಯಾಮಿಲಿ ಹೆಡ್ ರೂಮ್ಸ್ ಅಂತ ಹೇಳ್ತಾರೆ. ಇದು ಟೈಲ್ಸ್ ಎಲ್ಲ ಆಗಿದೆ, ಕೆಳಗಡೆ ಪಿ ಓ ಪಿ ಹಾಕಿದ್ದಾರೆ. ಪಿ ಓ ಪಿ ಏನಕ್ಕೆ ಹಾಕ್ತಾರೆ ಅಂತಂದರೆ ನಿಮಗೆ ಗಲೀಜ್ ಆಗಬಾರ್ದು, ಸ್ಕ್ರಾಚ್ ಆಗಬಾರ್ದು ಅಂತ ಹಾಕ್ತಾರೆ. ಸೊ ಇಲ್ಲೂ ಕೂಡ ಎಲ್ ಶೇಪ್ನಲ್ಲಿ ಡ್ರೆಸ್ಸಿಂಗ್ ರೂಮ್ ಬರ್ತಾ ಇದೆ, ಜೊತೆಗೆ ಇಲ್ಲಿ ಒಂದು ಮಿರರ್ ಬರುತ್ತೆ ಫ್ಯೂಚರ್ಗೆ. ಸೊ ಈಗ ನಾವೇನಾದರೂ ಬಾತ್ರೂಮ್ಗೆ ಹೋಗೋದಾದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೋಪ್ ಇಟ್ಕೊಳ್ಳೋ ಬಾಕ್ಸು,
ಇದು ಸ್ನಾನದ ವ್ಯವಸ್ಥೆ ಯಾಕೆ ಇದು ನಂಬರ್ 2 ಇಲ್ಲಿ ವಾಶ್ ಬೇಸಿನ್ ಸೊ ಇಲ್ಲಿ ವೆಂಟಿಲೇಷನ್ ಏನು ಕೊರತೆ ಇಲ್ಲ ಗಾಳಿಗೆ ಬೆಳಕಿಗೆಲ್ಲ ತುಂಬಾ ಸಾಕಾತಾಗಿದೆ ಈಗ ನಾವು ಹೋಗೋಣ ಕೆಳಗಡೆಗೆ ನೋಡಿ ಇದೆಲ್ಲ ಕನ್ಸ್ಟ್ರಕ್ಷನ್ ಸ್ಟೇಜ್ ಅಲ್ಲಿ ವರ್ಕ್ ನಡೆಯತಾ ಇದೆ ಹಾಗಾಗಿ ನಾವು ಕೇರ್ಫುಲ್ ಆಗಿ ಹೋಗಬೇಕು ನಾನು ಪಾಸ್ ಮಾಡ್ತೀನಿ